ಬೋಗರ್ ಸಿದ್ಧ ಔಷಧಿ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಮ್ಮ ನೋಡ್ಕೊಂಡು ನಮ್ಮ ಬಂದಿದ್ದಾರೆ. ಅವರಿಗೆ ಶ್ವಾಸಕೋಶದ ತೊಂದರೆಗಳಿಂದ 4 ವರ್ಷದಿಂದ ನಿರಂತರವಾದ ಕೆಮ್ಮು ಹಾಗೂ ಶ್ವಾಸಕೋಶದ ಅಲರ್ಜಿ ಮತ್ತು ಉಸಿರಾಟದ ತೊಂದರೆಗಳಿತ್ತು. ಶ್ವಾಸಕೋಶದ ತೊಂದರೆ ಬಂತು ಅಂದರೆ ಮಲಬದ್ಧತೆಯ ತೊಂದರೆಯೂ ಇರುತ್ತೆ. ಹಾಗಾಗಿ ಅವ್ರಿಗೆ ಮೋಷನ್ ಹೋಗೋದ್ರಲ್ಲಿ ತೊಂದರೆ ಇತ್ತು. ಅದರಿಂದ ಗ್ಯಾಸ್ ಫಾರ್ಮ್ ಆಗಿ ಅವರಿಗೆ ನರದ ತೊಂದರೆಯೂ ಇತ್ತು. ಇವರು 4 ವರ್ಷದಿಂದ ಎಲ್ಲ ಕಡೆ ಟ್ರೀಟ್ಮೆಂಟ್ ಮಾಡಿ ಎಲ್ಲೂ ರೆಡಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಹೋದ ತಿಂಗಳು ಬಂದಿದ್ದರು. ನಮ್ಮ ಹತ್ರ ಬಂದು ಮೆಡಿಸನ್ ತಗೊಂಡು 30 ದಿನದಲ್ಲಿ ಅವರಿಗೆ 4 ವರ್ಷದಿಂದ ಇದ್ದಿದ್ದು ಕೆಮ್ಮು ಕಡಿಮೆ ಆಗಿದೆ. ಇವಾಗ ಡೈಲಿ ಮೋಷನ್ಗೆ ಹೋಗ್ತಾರೆ. ಇವಾಗ ಉಸಿರಾಟದ ತೊಂದರೆ ಇಲ್ಲ, ಫುಲ್ ಆ್ಯಕ್ಟಿವ್ ಆಗಿದ್ದಾರೆ. ಇದ್ರ ಬಗ್ಗೆ ಮತ್ತು ಅವರ ಅನುಭವದ ಬಗ್ಗೆ ಅವರೇ ಹಂಚ್ಕೊಳ್ತಾರೆ. ಬನ್ನಿ ವಿಡಿಯೋದಲ್ಲಿ ಹೋಗಿ ನೋಡೋಣ. ಈ ವಿಡಿಯೋ ತಮಿಳ್ ವಿಡಿಯೋ ಆಗಿರೋದ್ರಿಂದ ನಾವು ಇದನ್ನು ಕನ್ನಡದಲ್ಲಿ ಡಬ್ ಮಾಡಿ ಪೋಸ್ಟ್ ಮಾಡಿದ್ದೀವಿ. ಇದನ್ನು ಒರಿಜಿನಲ್ ವಿಡಿಯೋ ನೋಡಬೇಕು ಅಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಲಿಂಕ್ ಇದೆ, ಚೆಕ್ ಮಾಡಿ ನೋಡಿ. ಅಮ್ಮ, ನಿಮ್ಮ ಹೆಸರು, ನಿಮ್ಮ ವಯಸ್ಸು? 46. ಹೋದ ತಿಂಗಳು ಬಂದು ನಮ್ಮ ಹತ್ರ ಮೆಡಿಸಿನ್ ತಗೊಂಡಿದ್ದೀರಾ. ಏನು ತೊಂದರೆಯಿಂದ ನಮ್ಮನ್ನು ಹುಡ್ಕೊಂಡು ಬಂದಿದ್ರಮ್ಮ ನೀವು? ಎಷ್ಟು ದಿನದಿಂದ ನಿಮ್ಗೆ ಈ ತೊಂದರೆ ಇತ್ತು? ಎಷ್ಟು ದಿನದಿಂದ ಇದೆ ನಿಮಗೆ ಈ ಪ್ರಾಬ್ಲಮ್? ಏನೇನು ಪ್ರಾಬ್ಲಮ್ ಇದೆ ಒಂದೊಂದಾಗಿ ಹೇಳಿ. ನಾಲ್ಕು ವರ್ಷದಿಂದ ಎಲ್ಲೆಲ್ಲೋ ಹೋಗಿದ್ದಾರೆ, ದೇವಸ್ಥಾನ. ಇದಲ್ಲದೆ ಇವ್ರಿಗೆ ದೆವ್ವ ಹಿಡಿದಿದೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಹೇಳಿದ್ದಾರೆ. ದೆವ್ವ ಹಿಡಿದಿದೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಕೂದಲೆಲ್ಲ ಕಿತ್ತಿ 1 ವಾರ ದೇವಸ್ಥಾನದಲ್ಲೇ ಬೇರೆ ಇರಿಸಿದ್ದಾರೆ ಇವ್ರನ್ನ. ಆಮೇಲೂ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಥರ ಎಲ್ಲ ಕಡೆ ಸುತ್ತಿ ಅವ್ರಿಗೆ ಎಲ್ಲೂ ಪರಿಹಾರ ಸಿಗದೆ ಕೊನೆಗೆ ನಮ್ಮ ಹತ್ರ ಬಂದಿದ್ದರು. ನಮ್ಮ ಹತ್ರ ಬಂದು 4 ತಿಂಗಳು ಮೆಡಿಸನ್ ತಗೊಳಕ್ಕೆ ಹೇಳಿದ್ವಿ. ಆದರೆ ಅವ್ರಿಗೆ 30 ದಿನ ಮೆಡಿಸನ್ ತಗೊಂಡಿದ್ರಲ್ಲೇ ಕೆಮ್ಮು, ಮಲಬದ್ಧತೆಯ ತೊಂದರೆ, ಆಮೇಲೆ ಯಾವುದೇ ರೀತಿ ಶ್ವಾಸಕೋಶದ ತೊಂದರೆ ಇಲ್ಲದೆ ಇವಾಗ ನಮ್ಮ ಹತ್ರ ನಾರ್ಮಲಾಗಿ ಮಾತಾಡ್ತಾ ಇದ್ದಾರೆ. ಫಸ್ಟು ಬಂದವಾಗ ತುಂಬ ಮುಖ ಎಲ್ಲ ಬಾಡೋಗಿ ಒಂಥರ ತುಂಬ ಟಯರ್ಡ್ ಆಗಿದ್ದರು. ಇವಾಗ ಅವ್ರ ಮುಖದಲ್ಲಿ ಒಂದು ಕಳೆ ಬಂದಿದೆ. ಆದರೂ ಇನ್ನೂ 1-2 ತಿಂಗಳು ಮೆಡಿಸನ್ ತಗೊಂಡ್ರೆ ನೀವು ಕಂಪ್ಲೀಟಾಗಿ ಗುಣಮುಖರಾಗ್ತೀರ. ಓಕೆ, ಇವಾಗ ಚೆನ್ನಾಗಿದ್ದಾರೆ. ಅವತ್ತು ನಾನು ನಾಡಿ ನೋಡಿಬಿಟ್ಟು ಅವ್ರಿಗೆ ಮದ್ದು ಕೊಟ್ಟೆ. ಬರಬೇಕಾದ್ರೇ ಕೆಮ್ಕೊಂಡೇ ಬಂದಿದ್ರು ಅವರು. ಇವಾಗ ಬಂದು 2 ಗಂಟೆ ಮೇಲೆ ಆಯಿತು. ಯಾವುದೇ ರೀತಿ ಕೆಮ್ಮಿಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ, ತುಂಬ ಆರಾಮಾಗಿ ಕೂತಿದ್ದಾರೆ ಅವರು. ಓಕೆ, ನಮ್ಮ ಮದ್ದು ಇದೇ ರೀತಿ ಎಲ್ಲ ಕಾಯಿಲೆಗಳಿಗೂ ಉಪಯೋಗ ಆಗಲಿ ಎಂದು ಬಯಸ್ತೇನೆ.